ಹಾಯ್ ಎಲ್ಲರೂ, ನಮಸ್ಕಾರ. ನೀವು ನೋಡ್ತಿದ್ರ ಪ್ರಸಾದ್ ಕಾರ್ಮಾರ್ ಯೂಟ್ಯೂಬ್ ಚಾನಲ್. ನಾನು ಪ್ರಸಾದ್. ಸೊ ಕೆಲವೊಂದ್ಸಲ ನಾವು ಕನ್ನಡವನ್ನು ಟೈಪ್ ಮಾಡಬೇಕಂದ್ರೆ ಅಷ್ಟೇ ಕಷ್ಟಪಡ್ತೇವೆ. ಯಾಕಂತ ಹೇಳಿದ್ರೆ ಕನ್ನಡದಲ್ಲಿ ಏನೋ ದೀರ್ಘ ಆಗಿರ್ಬೋದು, ಕೊಮ್ಮ ಆಗಿರ್ಬೋದು, ಇಂಥೆಲ್ಲ ತುಂಬ ಸಂಗತಿಗಳುಂಟು, ಅದೆಲ್ಲ ನಿಮಗೆ ಗೊತ್ತಿರ್ಬೋದು. ಆಯ್ತಾ, ಒಂದು ಕನ್ನಡ ಟೈಪ್ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟದ ವಿಷಯದನ್ನೇ ಹೇಳ್ಬೋದು ಎಲ್ರಿಗೂ ಕೂಡ. ಇಂಗ್ಲೀಷೆಲ್ಲ ನಾವು ಪಾಠ ಪಾಠ ಟೈಪೆಲ್ಲ ಮಾಡ್ಬೋದು, ಆದರೆ ಕನ್ನಡಕ್ಕೆ ಬಂದಾಗ ಸ್ವಲ್ಪ ಕಷ್ಟದ ವಿಷಯ ಅಂದರೆ ಹೇಳ್ಬೋದು. ಕರೆಕ್ಟಾಗಿ ಬರೋದಿಲ್ಲ, ಆಯಿತಾ, ಏನೇನೋ ಮಿಸ್ಟೇಕ್ ಎಲ್ಲ ಬರುತ್ತೆ ನಮಗೆ ಕನ್ನಡ ಟೈಪ್ ಮಾಡಬೇಕಂದ್ರೆ. ಆಯಿತಾ, ಸೊ ಹಾಗಾಗಿ ಜಸ್ಟ್ ನಾವು ಮಾತನಾಡೋದ್ರ ಮೂಲಕ, ಜಸ್ಟ್ ವಾಯ್ಸ್ ಕೊಡೋದ್ರ ಮೂಲಕ ನಮಗೆ ಪಾಠ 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 ಅಂತ ನಮಗೆ ಕನ್ನಡ ಟೈಪ್ ಮಾಡಿ ಸಿಕ್ಕಿದ್ರೆ ಹೇಗಿರುತ್ತೆ? ಅದು ಸೂಪರ್ ಅಲ್ವಾ? ಸೊ ಅದೇ ಆಗಿರುತ್ತೆ ಇವತ್ತು ನಂದು ಬಿಡದೆ ನಾನು ನಿಮ್ಗೆ ತಿಳಿಸ್ಕೊಡ್ತಿರುವಂಥದ್ದು. ಜಸ್ಟ್ ನಾವು ಮಾತನಾಡೋದ್ರ ಮೂಲಕ ನಮಗೆ ಪಟ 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 ಅಂತ ನಮಗೆ ಕನ್ನಡದಲ್ಲಿ ಟೈಪ್ ಮಾಡಿ ಕೊಡ್ತದೆ. ಓಕೆ, ಅದು ಹೇಗೆ ಅಂತ ಇವತ್ತಿನ ಒಂದು ಬಿಡದಲ್ಲಿ ಕಂಪ್ಲೀಟ್ ಆಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಎರಡೂ ಕೂಡ ಕೊನೆವರೆಗೂ ನೋಡ್ತೀರಿ ಅನ್ನೋದು ವಿಶ್ವಾಸದೊಂದಿಗೆ ವಿಡಿಯೋ ನಾವು ಶುರು ಮಾಡುವ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಬರುತ್ತೆ, ಅದನ್ನು ನೀವು ಕ್ಲಿಕ್ ಮಾಡಿದ್ರಿಂದ ಆದರೆ ಇದರಿಂದ ನಾವು ಮುಂದೆ ಹಾಕೊಂಡು ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಫಸ್ಟು ನಿಮಗೇನೆ ಬಂದು ತಲುಪುತ್ತೆ ಫ್ರೆಂಡ್ಸ್. ಓಕೆ, ಜೊತೆಗೆ ವಿಡಿಯೋಸ್ ಆಗಿದೆ ಇವಾಗಲೂ ಲೈಕ್ನ ಮಾಡೋದಕ್ಕೆ ಮರಿಬೇಡಿ. ಆಯಿತಾ, ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡುವ. ಓಕೆ ಗೈಸ್, ಫಸ್ಟ್ ನೀವು ಏನು ಮಾಡಬೇಕಂದ್ರೆ ಸಣ್ಣ ಒಂದು ಅಪ್ಲಿಕೇಶನ್ ನೀವು ಇನ್ಸ್ಟಾಲ್ ಮಾಡಿಕೊಡ್ಬೇಕಾಗತ್ತೆ. ಸಣ್ಣದಾದರೆ ತುಂಬ ಸಣ್ಣ ಅಪ್ಲಿಕೇಶನ್ ಆಗಿರ್ತದೆ, ಕಡಿಮೆ ಡಾಟಾ, ಒಂದು 5-6 MB ಏನೋ ಬರುತ್ತೆ ಈ ಒಂದು ಅಪ್ಲಿಕೇಶನ್ ಅನ್ನೋದು. ಅದನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ, ಜಸ್ಟ್ ನಿಮಗೆ ಇಲ್ಲಿ ಎಲ್ಲಾದರೂ ಸೈಡಲ್ಲಿ ನಿಮಗೆ ಸ್ಕ್ರೀನ್ ರೆಕಾರ್ಡ್ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ. ಓಕೆ, ಸೊ ನೋಡ್ಬೋದು ಇವಾಗ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡ್ರಿ. ಇದರ ಈ ಒಂದು ಅಪ್ಲಿಕೇಶನ್ ಡೈರೆಕ್ಟ್ ಲಿಂಕ್ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಕೊಟ್ಟಿರಿ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ, ಸೊ ನೋಡ್ಬೋದು ಲೈವ್ ಸಬ್ಸ್ಕ್ರೈಬ್ ಆ್ಯಂಡ್ ನೋಟಿಫಿಕೇಶನ್ ಅಂತ ಹೇಳಿ ಬರುತ್ತೆ. ಅದನ್ನು ಜಸ್ಟ್ ಅಂದ ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ತಿದ್ದಾಗ ನಿಮಗೆ ಪಟ ಪಟ ಅಂದರೆ ಆಟೋಮೆಟಿಕ್ ಆಗಿ ಟೈಪ್ ಆಗಿ ಬರುತ್ತೆ. ಫಸ್ಟ್ ಆಗಿ ನಿಮಗೆ ಇಲ್ಲಿ ಇಂಗ್ಲೀಷ್ ಅಲ್ಲಿ ಬರುತ್ತೆ, ಇಂಗ್ಲೀಷ್ ಟೈಪಿಂಗ್ ಆಗಿ ಆಗಿಕೊಂಡಿರುತ್ತೆ. ಅದನ್ನು ನೀವು ಲ್ಯಾಂಗ್ವೇಜ್ ನೀವು ಚೇಂಜ್ ಮಾಡಿದ್ರೆ ಸಾಕು. ಕೆಳಗಡೆ ನೀವು ನೋಡ್ತಿರೋದು ಕನ್ನಡ ಏನು ಇಂಗ್ಲೀಷ್ ಅಂತ ಬರೆದಿರುತ್ತಲ್ಲ, ಅದರ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡ್ಕೊಂಡು ನೀವು ಎಂಬ ಲ್ಯಾಂಗ್ವೇಜನ್ನು ಚೇಂಜ್ ಮಾಡ್ಕೋಬೋದು. ಆಯ್ತಾ, ಅಲ್ಲಿ ನಿಮಗೆ ಕನ್ನಡ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ ಲಿಸ್ಟಲ್ಲಿ. ಕನ್ನಡ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಿ ಬಿಟ್ಟರೆ ಸಾಕು, ಮತ್ತೆ ನೀವು ಮಾತನಾಡಬೇಕಾದ್ರೆ ಪಾಠ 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 ಅಂತ ಕನ್ನಡದಲ್ಲಿ ಟೈಪ್ ಮಾಡಿ ಬರುತ್ತೆ ಫ್ರೆಂಡ್ಸ್. ಓಕೆ, ಎಷ್ಟು ಚೆನ್ನಾಗಿ ಬರುತ್ತದೆ ಅಂತ ಹೇಳಿದ್ರೆ ನೀವೇ ಚೆಕ್ ಮಾಡಿ ನೋಡ್ಬೋದು. ಆಯಿತಾ, ಸೊ ಇವಾಗ ನೀವು ಕರೆಕ್ಟಾಗಿ ನೀವು ಮಾತನಾಡಿದ್ರಿ ಅಂತಾದರೆ ಕರೆಕ್ಟಾಗಿ ಅದು ಟೈಪ್ ಆಗಿ ಬರುತ್ತೆ, ಇಲ್ಲಾಂದರೆ ಬರಲಿಕ್ಕಿಲ್ಲ. ಆಯಿತಾ, ಮತ್ತೆ ಸಣ್ಣ ಪುಟ್ಟದಾಗಿ ಮಿಸ್ಟೇಕ್ ಎಲ್ಲ ಬರ್ಬೋದು ಇದರಲ್ಲಿ, ಅದನ್ನು ನೀವು ಪ್ಯಾಚ್ ವರ್ಕ್ ರಿಪೇರ್ ಎಲ್ಲ ಮಾಡ್ಕೋಬೋದು. ಓಕೆ, ಮತ್ತು ಸಾಧಾರಣವಾಗಿ ನಮ್ಮದು ಕೀಬೋರ್ಡ್ನಲ್ಲಿ ಕನ್ನಡ ಏನು ಕೀಬೋರ್ಡ್ ಎಲ್ಲ ಬರುತ್ತೆ ಅಲ್ವಾ, ಸೊ ಅದರ ಅದೇ ರೀತಿಯಲ್ಲಿ ನಮಗೆ ವಾಯ್ಸ್ ಎಲ್ಲ ಕೊಟ್ಟು ಮಾತನಾಡಿ ಸಾಧ್ಯ ಆಗ್ತದೆ, ಆದರೆ ಅದರಲ್ಲಿ ಅಷ್ಟು ಸ್ಪೀಡಾಗಿ ಬರೋದಿಲ್ಲ. ಆಯಿತಾ, ಇದರಷ್ಟು ಸ್ಪೀಡಾಗಿ ಬರೋದಿಲ್ಲ. ಇದು ನೀವು ನೋಡ್ತಿರ್ಬೋದು ರೆಕಾರ್ಡ್ ಕೂಡ ಆಗ್ತಾ ಇದೆಯಲ್ಲ, ಪಟ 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 ಅಂತ ನಮಗೆ ಟೈಪ್ ಮಾಡಿ ಬರುತ್ತೆ, ಆದರೆ ನೀವು ಕರೆಕ್ಟಾಗಿ ಮಾತನಾಡಬೇಕಷ್ಟೇ. ಓಕೆ, ಜಸ್ಟ್ ಈಗ ಫಾರ್ ಎಕ್ಸಾಂಪಲ್ ಆಗಿ ನಾನು ನಿಮಗೆ ತೋರಿಸಿಕೊಡ್ತಾ ಇದ್ದೆ ನೋಡ್ಬೋದು. ಇವಾಗ ಯಾವುದಾದ್ರೊಂದು ಒಂದು ಸಾಂಗ್ ಅನ್ನು ಹಾಡಿ ನಾವು ನೋಡುವ ಯಾವ್ದು ಬರ್ತಾ ಇದೆ. ಓಕೆ, ಯಾವುದು ಹಾಡಲಿಪ್ಪ ನೋಡುವ, ಒಂದು ಸಾಂಗ್ ಅನ್ನು ಹಾಡ್ತೀನಿ ನಾನು, ನೋಡುವ ಯಾವ ರೀತಿ ಬರ್ತಾ ಇದೆ ನೋಡುವ. ಆಯ್ತಾ, ಚಲಿಸುವ ಚೆಲುವೆ ಒಲಿಸಲು ಬರುವೆ, ನ ಹೇಳಲೇಬೇಕು ಎಂದ ವಿಷಯವೇ ಮರೆತೆ ಹೋಯ್ತಲ್ಲ ನಿಮ್ಮೆ ಚೆಲುವೆ. ಸೊ ನೋಡ್ತಾರಲ್ಲ ಎಷ್ಟು ಚೆನ್ನಾಗಿ ನಮಗೆ ನೀಟಾಗಿ ಇಲ್ಲಿ ಟೈಪ್ ಮಾಡಿ ಕೊಟ್ಟಿದೆ ಅಂತ ನೀವೇ ಇಲ್ಲಿ ನೋಡ್ತಿರ್ಬೋದು. ಆಯಿತಾ, ಎಷ್ಟು ಸೂಪರಾಗಿ ನಮಗೆ ಇಲ್ಲಿ ಟೈಪ್ ಮಾಡಿ ಕೊಡುತ್ತೆ ಫ್ರೆಂಡ್ಸ್. ಓಕೆ, ಸೊ ಈ ರೀತಿಯಲ್ಲಿ ಸಿಂಪಲಾಗಿ ನಿಮಗೆ ಎಷ್ಟೋ ಏನೋ ಏನೋ ಬರೆದು ಇತ್ತು ಅಂತ ಆದರೆ ಅದನ್ನು ಜಸ್ಟ್ ವಾಯ್ಸ್ ಮಾಡೋದ್ರ ಮೂಲಕ ಆಗಿರ್ಬೋದು, ಸಿಂಪಲಾಗಿ ಫಾಸ್ಟಾಗಿ ಟೈಪ್ ಮಾಡಿ ಕೊಡ್ಬೋದು. ಈ ರೀತಿ ಟೈಪ್ ಆದ ನಂತರ ನೀವು ಏನು ಮಾಡಬೇಕು ಅಂತ, ಸೊ ಜಸ್ಟ್ ಅಲ್ಲಿ ಸೆಲೆಕ್ಟ್ ಮಾಡಿ ಲಾಂಗ್ ಪ್ರೆಸ್ ಮಾಡಿಕೊಂಡು ನೀವು ಕಾಪಿ ಮಾಡ್ಬೋದು. ಆಯಿತಾ, ಸೊ ಜಸ್ಟ್ ಒಂದು ವಾಯ್ಸನ್ನು ಜಸ್ಟ್ ಆಮೇಲೆ ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿದ ನಂತರ ಸೊ ಎಷ್ಟು ಭಾಗ ಬೇಕೋ ಅಷ್ಟು ಭಾಗವನ್ನು ಮಾತ್ರ ನೀವಿಲ್ಲಿ ಕಾಪಿ ಮಾಡ್ಬೋದು. ಓಕೆ, ಸೊ ಈಗ ನೀವು ನೋಡ್ಬೋದು ಇದನ್ನು ಸೆಲೆಕ್ಟ್ ಮಾಡಿದ್ದೀನಿ. ಸೆಲೆಕ್ಟ್ ಮಾಡಿದ ನಂತರ ಅದನ್ನು ಜಸ್ಟ್ ನಾವಲ್ಲಿ ಕಾಪಿ ಮಾಡಿದ್ರೆ ಸಾಕು. ಕಾಪಿ ಮಾಡಿದ ನಂತರ ವಾಟ್ಸಪ್ಗೆ ಹೋಗ್ಬಿಟ್ಟು ಏನು ಬೇರೆಯವರು ಯಾರಿಗಾದ್ರು ಸೆಂಡ್ ಮಾಡಬೇಕಿದ್ರೆ ಸೆಂಡ್ ಎಲ್ಲ ಮಾಡ್ಬೋದು ಫ್ರೆಂಡ್ಸ್. ಓಕೆ, ಅಲ್ಲಿಂದ ಬೇಕಿದ್ರೆ ನೀವು ನೋಡಿಕೊಂಡು ಪ್ಯಾಚ್ ವರ್ಕ್ ಏನು ರೀ ಎಡಿಟಿಂಗ್ ಎಲ್ಲ ಬೇಕಿದ್ರೆ ಮಾಡ್ಕೋಬೋದು. ಸಣ್ಣ ಪುಟ್ಟ ಎಡಿಟಿಂಗ್ ಅಷ್ಟೇ ನಿಮಗೆ ಬರ್ಬೋದು ಅಷ್ಟೇ. ಓಕೆ, ಮತ್ತೆ ಇದರಲ್ಲಿ ತುಂಬ ಸ್ಪೀಡಾಗಿ ಟೈಪಿಂಗ್ ಎಲ್ಲ ಆಗುವಂಥದ್ದು. ಓಕೆ, ಸೊ ಹಾಗಾಗಿ ಈ ಒಂದು ಅಪ್ಲಿಕೇಶನ್ ನಿಮಗೆ ಯೂಸ್ಫುಲ್ ಆಗ್ಬೋದು ನಾನು ಅಂದ್ಕೋತೀನಿ. ಯೂಸ್ಫುಲ್ ಆದರೆ ಇವಾಗಲೊಂದು ಲೈಕ್ ಮಾಡಿ, ಮತ್ತು ಸ್ನೇಹಿತರಿಗಾದರೂ ಈ ಒಂದು ವಿಡಿಯೋನ ಶೇರ್ ಮಾಡ್ತೀನಿ ಅಂತ ಅಂದ್ಕೋತೀನಿ. ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ಓಕೆ, ಸೊ ಇದಕ್ಕೆ ಹೆಚ್ಚಿನ ವೀಡಿಯೋಗಳಿಗೆ ಈ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡ್ಲಿಕ್ಕೆ ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ ಎಲ್ಲರೂ ಕೂಡ. ಬಾಯ್. ಇಷ್ಟ ಅನ್ಸುತ್ತೆ.